ಭಯಂಕರ ಬಲಾಢ್ಯವರ ಗದಾದಂಡ ಪ್ರಾಕಾಂಡ ಪ್ರಾವೀಣ್ಯ ವೀರ ತ್ರಿಭುವನವಲ್ಲ ಹಸ್ತಿನಾಪುರಾಧೀಶ್ವರ ಗಾಂಧಾರಿ ದೇವಿಯ ಗರ್ಭ ಸಂಜಾತ ಧೃತರಾಷ್ಟ್ರ ಜ್ಯೇಷ್ಠ ಜನಯ ಸುಯೋಧನ ನಾಮಧೇಯ ಜೈ ಭವ ವಿಜಯೀ ಭವ ದಿಗ್ವಿಜಯೀ ಭವ. ಹಸ್ತಿನಾವತಿಯ ಚಂದ್ರಕುಲ ಭದ್ರ ಸಿಂಹಾಸನವನ್ನು ರಕ್ಷಿಸಿಕೊಂಡು ಬರುತ್ತಿರುವ ಪಿತಾಮಹ ಭೀಷ್ಮರೇ, ನನ್ನ ಶತ ಸಹೋದರರಿಗೆ ಅಸ್ತ್ರವಿದ್ಯೆಯನ್ನು ಕಲಿಸಿಕೊಟ್ಟು ಹಸ್ತಿನಾವತಿಯ ಭದ್ರಾಡಳಿತದಲ್ಲಿ ಸಾಮಂತರಾಗಿರುವ ಕುಂಭ ಸಂಭೋದ್ಭವರಾದ ಗುರು ದ್ರೋಣಾಚಾರ್ಯರೇ, ಮಂತ್ರಿ ಮಹೋದಯರು ಆದ ನನ್ನ ಚಿಕ್ಕಪ್ಪ ವಿದುರ ಮಹಾಶಯ, ಆ ಪಾಂಡವರಿಗೆ ಸಿಂಹ ಸ್ವಪ್ನವಾಗಿರುವ ಎನ್ನನುಜ ದುಶ್ಯಾಸನ, ನನ್ನ ಪ್ರಾಣಕ್ಕೆ ಪ್ರಾಣ ಮಿತ್ರನಾಗಿರುವ ಅಂಗಾಧಿಪತಿ ಕರ್ಣ ಮಿತ್ರ ಅಲ್ಲದೆ ಕಾಲ ಕಾಲಕ್ಕೆ ತಕ್ಕ ಸಲಹೆಯನ್ನೇ ನೀಡುತ್ತಿರುವ ನನ್ನ ಸೋದರ ಮಾವ ಸೌಬಲರಾಜ ಶಕುನಿ, ಶಲ್ಯ, ಸೈಂಧವ, ಅಶ್ವತ್ಥಾಮ, ಭಗದತ್ತ, ಬಾಲ್ಕಲೀಕ, ಭೂರಿಷ್ಠವಸು, ಸುಶರ್ಮರೇ ಮುಂತಾದ ಮಹಾರಥಿಕರ ಸುಭದ್ರ ಕೋಟೆಯಲ್ಲಿ ರಾರಾಜಿಸುತ್ತಿರುವ ಎನಗೆ ಹುರುಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿಹೋಲುವಂತಿರೇ. ಮಾವ, ಹುರುಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿಹೋಲುವಂತಿರೇ. ಗುರುಕುಂಬಿನಿಯ ಆರ್ತಸ್ವರ ಸಂಪನ್ನ ದೀಪ್ತಿ ಮಣಿಮಕುಟವರ್ಧನಗೆ ದುರೋದರ ನಿಪುಣ ನಿರ್ಜರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರಲ್ ಎಣೈ ಹರೆಯನಗೆ ಸುರಸಿಂಧೂ ತನಯ ಗುರುವಂದ್ಯ ವಿನಯ. ಹೀಗಿರುವಲ್ಲಿ ಸಾಟಿ ಇರುವರೆಗೆ ನನಗೆ ಸರಿ, ಸಾಟಿ ಇರುವರೇ, ಸಾಟಿ ಇರುವರೆಗೆ ನನಗೆ ಸರಿ, ಸಾಟಿ ಇರುವರೇ. ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಚೌರನಿಗೆ ಕೈತ ದೊರೆ ಎನಿಸುವ. ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಚೌರನಿಗೆ ಕೈಕ ದೊರೆ ಎನಿಸಿ ಮಾಡುತ್ತೇನೆ. ಸಾಟಿ ಇರುವರೆಗೆ ನನಗೆ ಸರಿ, ಸಾಟಿ ಇರುವರೇ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಳರಿಪಗಳ ಮನಿಸದೆ ಬಿಡಿದನೆ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಳರಿಪಗಳ ಮನಿಸದೆ ಬಿಡುವ. ಈ ಮಾವ ಶಕುನಿ ಸಲಹೆ ನೀಡದಿರುವನೇ. ಮಾವ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ. ಈ ಮಾವ ಶಕುನಿ ಸಲಹೆ ನೀಡದಿರುವನೇ. ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ. ಅನುಜನ ಆಸನ ಅವರನ್ನು ವಧಿಸದಿರುವನೇ. ಅನುಜನ ಆಸನ ಅವರನ್ನು ವಧಿಸದಿರುವನೇ. ಹೀಗಿರುವಲ್ಲಿ ಸಾಟಿ ಇರುವರೆ
ನನಗೆ ಸರಿ ಸಾಟಿ ಇರುವರೇ ಸಾಟಿ ಇರುವರೆ ನನಗೆ ಸರಿ ಸಾಟಿ ಇರುವರೇ ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿಯೇ ಕೈಕ ದೊರೆ ಎನಿಸಿ ಮಾಡುತ್ತೇನೆ ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿಯೇ ಕೈಕ ದೊರೆ ಎನಿಸಿ ಮಾಡುತ್ತೇನೆ ಸಾಟಿ ಇರುವರೆ ನನಗೆ ಸರಿ ಸಾಟಿ ಇರುವರೇ. ಪಿತಾಮಹ ಭೀಷ್ಮಾಚಾರ್ಯರಿ, ಗುರು ದ್ರೋಣಾಚಾರ್ಯರಿ ಹಾಗೂ ಕೌರವ ಪಕ್ಷಿಯರೇ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ನಾಚಿಕೆ ಇಲ್ಲದೆ ರಾಜ್ಯವನ್ನು ಕಳೆದುಕೊಂಡ ಆ ಪಾಂಡವರು ಅರ್ಧ ರಾಜ್ಯವನ್ನು ಕೇಳಲು ದೂತನನ್ನಾಗಿಸಿ ಶ್ರೀಕೃಷ್ಣನನ್ನು ಕಳಿಸಿರುವರಂತೆ. ನೋಡಿದಿರಾ? ಅರಣ್ಯದಲ್ಲಿ ಅನಾಗರಿಕರಂತೆ ವನವಾಸ ಮಾಡಿಕೊಂಡಿದ್ದವರ ಆ ಪಾಂಡವರ ಅಟ್ಟಹಾಸವನ್ನ. ದುರ್ಯೋಧನ, ಪಾಂಡವರು ನಿನ್ನ ಸಹೋದರರಲ್ಲವೇ? ಅವರಿಗೆ ಬರಬೇಕಾಗಿದ್ದ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವೇ ಸಿದ್ಧವಲ್ಲವೇ? ಏನು ತಾತ, ಯುದ್ಧವೇ ಯುದ್ಧ? ಆ ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಆ ಪಾಂಡವರು ಮದಿಸಿದ ಆನೆ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನಜ್ಜುಗೊಜ್ಜಾಗಿ ಹೋಗುವರು. ಸಹೋದರ ದುಶ್ಯಾಸನ, ಅಗ್ರಜ, ಆ ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಸರಿಯಾದ ಕರ್ಮೋಪದೇಶಕರಾರು? ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ದುರ್ಯೋಧನ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಣೆದುರೇ ಬೆಳೆದ ನಮಗೇಕೆ ಅದರ ವಿಚಾರ? ಸಾರ್ವಭೌಮರಿಗೆ ಜಯವಾಗಲಿ. ಸಮಾಚಾರವೇನು? ದ್ವಾರಕಾನಗರದಿಂದ ಪುರುಷೋತ್ತಮ ದಯ ಮಾಡಿಸುತ್ತಿರುವರು. ಏನು ಪುರುಷೋತ್ತಮನೇ? ಯಾರು ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ರಾಜಾದಿರಾಜ ರಾಜಸ್ಪೃಶ ಶ್ರೇಷ್ಠನಾದ ನಾನಿರುವನು. ಆ ಕೃಷ್ಣನು ಪುರುಷೋತ್ತಮನೋ? ಬಂದವನು ನೇರವಾಗಿ ನನ್ನರ ಮನೆಗೆ ಬಾರದೆ ಓರ್ವ ದಾಸಿ ಪುತ್ರ ವಿದುರನ ಮನೆಗೆ ಹೋದನಂತೆ. ಆಗಲಿ ಬಿಡಿ, ಅವನು ಬಂದೇ ಬರುವನೆಂದು ವಿವಿಧ ಭಕ್ಷ್ಯ ಭೋಜನಗಳನ್ನು ಸಿದ್ಧಪಡಿಸಿದ್ದೆ. ಬಾರದೆ ಹೋದ. ಹೋಗಲಿ ಬಿಡಿ. ದುರ್ಯೋಧನ, ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮನು ದೂತನಾಗಿ ಬರುತ್ತಿರನವಿನ ನಿನ್ನಲ್ಲಿ ಯಾಚನೆಗೋಸ್ಕರವಲ್ಲ. ಯಾರು ಯಾರು ಮಾತನಾಡುತ್ತಿರುವುದು? ಓಹೋ, ಚಿಕ್ಕಪ್ಪ ವಿದುರ ಮಹಾಶಯ. ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡುವ ವಿಚಾರವನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು. ಸಾಕು, ಸುಮ್ಮನಿರಿ. ಬಲವಂತನಾದ ನಿನಗೆ ನ್ಯಾಯವೂ ಅಧೀನವು ಅಥವಾ ನ್ಯಾಯಕ್ಕೆ ಸರ್ವರೂ ಅಧೀನವು. ರೋಗಿಗೆ ಪಥ್ಯವು ರುಚಿಸುವಂತೆ ಅಪಥ್ಯವೆಂದು ರುಚಿಸುವುದಿಲ್ಲ. ಅಂತೆಯೇ ನಿನ್ನ ವಿನಾಶ ಕಾಲವು ಸಮೀಪಿಸುತ್ತಿರುವುದರಿಂದ ನಿನ್ನ ಬುದ್ಧಿ ಈ ರೀತಿ ವಿಕಲ್ಪವಾಗಿರುವುದು. ಸಕಲ ವೀರರಿಂದ ಪರಿವೇಷ್ಟಿತವಾದ ಈ ಕುರುಚಕ್ರೇಶ್ವರನಿಗೆ ಓರ್ವ ದಾಸಿ ಪುತ್ರನ ನೀತಿ ವಚನಗಳು ಅನವಶ್ಯಕ. ಸಹೋದರ ದುಶ್ಯಾಸನ, ಅಗ್ರಜ, ಹಿರಿಯನು ಪೂಜ್ಯನು ಎಂದು ಸುಮ್ಮನಿದ್ದ ಮಾತ್ರಕ್ಕೆ ಬಾಯಿಗೆ ಬಂದಂತೆ ಹೊದರುತ್ತಿರುವ ಈ ವಿದುರನನ್ನು ಕೂಡಲೇ ಸಭೆಯಿಂದ ಆಚೆ ದೂಡಿಬಿಡು. ಕೆಲವೆಲ್ಲವೋ ವಿದುರ, ಏನ ನುಡಿಯುತ್ತಿರುವೆ? ಏನ ನುಡಿದ ಯಜ್ಞಾನ ರಹಿತನೇ ನೀ? ಪಾನಮತ್ತನಂತೇನ ನುಡಿದ ಯಜ್ಞಾನ ರಹಿತನೇ ನೀ? ಏನ ನುಡಿದ ಯಜ್ಞಾನ ರಹಿತನೇ ನೀ? ಪಾನಮತ್ತನಂತೇನ ನುಡಿದ ಯಜ್ಞಾನ ರಹಿತನೇ ನೀ? ಕರೆಯದೆ ಸಭೆಗಾಗಮಿಸಿದೆಯಾದರೂ ಕುರು ಸಾಮ್ರಾಟನ ಜರಿವಂತಾದೆಯ. ಕೆಲವೆಲ್ಲವೋ ವಿದುರ, ಕರೆಯದೆ ಸಭೆಗಾಗಮಿಸಿದೆಯಾದರೂ ಕುರು ಸಾಮ್ರಾಟನ ಜರಿವಂತ ಯಾರ ವತ್ರಾಸದಿಂದ ನೀ ಪರಿವೀರ ಕೌರವೇ ಸ್ವರನು ಜರಿದು. ಏ ವಿದುರ, ಯಾರ ವತ್ರಾಸದಿಂದ ನೀ ಪರಿವೀರ ಕೌರವೇ ಸ್ವರನು ಜರಿದು ಮೀರಿದ ಶಬ್ದಗಳಾಡಿದರೆ ಅಪ್ಪಳಿಸುವೆ ಈ ಗದಾದಂಡದೆ. ಮೀರಿದ ಶಬ್ದಗಳಾಡಿದರೆ ಅಪ್ಪಳಿಸುವೆ ಈ ಗದಾದಂಡದೆ. ಏನ ನುಡಿದ ಜ್ಞಾನ ರೈತನಿಗೆ ಪಾನಮಸ್ತನಕ್ಕೆ ನುಡಿದ ಜ್ಞಾನ
ರಹಿತನೇ ನೀ. ಎಲ್ಲವೆಲ್ಲವೋ ವಿದುರ, ಯಾವುದು ನ್ಯಾಯ ಯಾವುದು ಅನ್ಯಾಯ? ಕರೆಯದೆ ನಮಗೆ ನಮ್ಮ ಸಭೆಗೆ ಆಗಮಿಸಿದ್ದಲ್ಲದೆ ನಮ್ಮಣ್ಣನ ಮಾತುಗಳಿಗೆ ವಿರುದ್ಧವಾಗಿ ಮಾತನಾಡುತ್ತಿರುವೆಯ? ಕೂಡಲೇ ಸಭೆಯನ್ನು ಬಿಟ್ಟು ಹೊರಗೆ ಹೊರಡು, ಇಲ್ಲವಾದರೆ ಅಪ್ಪಳಿಸಿ ಬಿಡುವೆನು. ಎಚ್ಚರ, ತಿಳಿಯಿತೆ? ದುರ್ಯೋಧನ ದುಶ್ಯಾಸನ ನನ್ನನ್ನು ಈ ಸಭೆಯಿಂದ ಹೊರಡುವಷ್ಟು ಸಾಮರ್ಥ್ಯ ಉಂಟಾಗಿದೆ. ಛೀ ಅವಿವೇಕಗಳ! ಹಿಂದೆ ದ್ರೌಪದಿ ವಸ್ತ್ರಾಭರಣ ಕಾಲದಲ್ಲಿ ಪ್ರಳಯ ಭೀಮನು ಪ್ರತಿಜ್ಞೆ ಮಾಡಿದಂತೆ ಆತನ ಗದೆಯಿಂದ ನಿನ್ನ ತೊಡೆಯನ್ನು ಪ್ರಹರಿಸಿಕೊಳ್ಳುವಾಗ ಅದನ್ನು ತಡೆಯಲೆಂದ ಇಟ್ಟಿದ್ದ ಈ ಬಿಲ್ಲನ್ನು ನಿನ್ನಂತಹ ದುಷ್ಟನ ರಕ್ಷಣೆಗೆ ಬಾರದೆ ಹೋಗಲಿ. ಪ್ರಮಾದವಾಯಿತು, ಪ್ರಮಾದವಾಯಿತು. ದುರ್ಯೋಧನ ಪೂಜ್ಯರಾದ ವಿದುರ ಮಹಾಶಯರನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಆತನು ಧನುರ್ಧಾರಿಯಾಗಿ ಯುದ್ಧಕ್ಕೆ ನಿಂತಿದ್ದರೆ ಈ 3 ಲೋಕದಲ್ಲಿ ಆತನನ್ನು ಜಯಿಸತಕ್ಕಂಥ ವೀರರಾರಿದ್ದರು. ಕರ್ಣ, ನೀನು ಈತನ ಗೊಡ್ಡು ಬೆದರಿಕೆಗೆ ಎದುರುವುದೇ? ಧಿಕ್ಕಾರವನ್ನು ಸಹಿಸನ ಕುಟಿಲದಳು, ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ಸಹಿಸನ. ಧಿಕ್ಕಾರವನ್ನು ಸಹಿಸನ ಕುಟಿಲದಳು, ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ಸಹಿಸನ. ಹುಬ್ಬುಬ್ಬಿ ಮೆರೆ ಮೆರೆವ ಕೊಬ್ಬಿದ ಪಾಂಡವರು ಕೊಡುವೀರ ಕರ್ಣನಿ ಸರಿಸಾಟಿಯಾರಿಹರು. ಕರ್ಣ, ಹುಬ್ಬುಬ್ಬಿ ಮೆರೆ ಮೆರೆವ ಕೊಬ್ಬಿದ ಪಾಂಡು ಕುರುವೀರ ಕರ್ಣನಿಗೆ ಸರಿಸಾಟಿಯಾರು. ಧಿಕ್ಕಾರವನ್ನು ಸಹಿಸನ ಕುಟಿಲದಳು, ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ಸಹಿಸನ. ಸರ್ಪೋಸ್ತ್ರನ ಹೊತ್ತಿಗೆ ಸರಿಸಾಟಿಯಾರು. ಕೃಷ್ಣನಾಡಿದ ನುಡಿಯು ಎಲ್ಲವೂ ಮನದೊಳಗೆ. ಕರ್ಣ, ಸರ್ಪೋಸ್ತ್ರನ ಹೊತ್ತಿಗೆ ಸರಿಸಾಟಿಯಾರು. ಕೃಷ್ಣನಾಡಿದ ನುಡಿಯು ಎಲ್ಲವೂ ಮನದೊಳಗೆ. ಧಿಕ್ಕಾರವನ್ನು ಸಹಿಸನ ಕುಟಿಲದಳು, ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ಸಹಿಸನ. ಕರ್ಣ, ಈತನ ಗೊಡ್ಡು ಬೆದರಿಕೆಗೆ ನೀನು ಹೆದರುವುದೇ? ಈತನು ಎಂದು ತಾನೇ ಬಿಲ್ಲ ನೀಡದೆ ಯುದ್ಧ ಮಾಡಿರುವನು. ಅಲ್ಲದೆ ಈತನ ತುಕ್ಕು ಹಿಡಿದ ಬಿಲ್ಲಿನಿಂದ ನನಗಾಗುವ ಪ್ರಯೋಜನವಾದರೂ ಏನು? ನೀನು ಧೈರ್ಯವಾಗಿರು. ಶ್ರೀಮತ್ ಖಂಡ ಭೂಮಂಡಲ ಮಂಡಲಾಧೀಶ ಪ್ರಾಗಾರ ಪ್ರಣಮಿದ ಪಾದಾರವಿಂದ ಗೋವಿಂದ ಶಗಡತೃಣ ಅಕ್ಷೋಗಿಣಿ ಸೈನ್ಯಾಧ್ಯಕ್ಷ ಪ್ರಬಲ ಪ್ರತಾಪ ಮಹಾದಾರಣ್ಯತಾವ ಭೂರಿ ಪ್ರಭಾವ ಯದುಕುಲಾಪ ಆರವಾರ ಸುಧಾಕರ ದುಷ್ಟ ಪ್ರಾಣ ದುರ್ವೀಕರ ಪೂರ್ಣಾನಂದ ಸ್ವರೂಪ ಪೂರ್ಣಾವತಾರ ವಾಸುದೇವ ಕೇಶವ ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ವಾಸುದೇವ, ಸ್ವಾಗತ. ಹಸ್ತಿನಾವತಿಯಿಂದ ಶ್ರೀಕೃಷ್ಣನಿಗೆ ಆತ್ಮೀಯ ಸ್ವಾಗತ. ಈ ಕುರುಚಕ್ರೇಶ್ವರನ ಭವ್ಯವಾದ ಸ್ವಾಗತ. ಸಭಿಕರೆಲ್ಲರಿಗೂ ಶ್ರೀಕೃಷ್ಣನ ಪ್ರಣಾಮಗಳು. ಕರುಣಾಳು ಗುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಗುಟೇಶ್ವರಾಧೀರ ಕರುಣಾಳು ಗುರುಭೂ ರಾಜೇಶ್ವರ ರಿಪು ಭಯಂಕರ ರೂಪ ಮನೋಗರ ಜಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ರಿಪು ಭಯಂಕರ ರೂಪ ಮನೋಗರ ಜಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ.
ಚಾಪ ವಿದ್ಯೆಯ ಬಲ್ಲ ಕಳ್ಳನ ಪರಮಾಪ್ತ ಸೋದರ ಮಾವನ ಹಿತದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಕುರುಭೂಪ ರಾಜೇಶ್ವರ ಕೃಷ್ಣ ನೀಲವರ್ಣದ ಗೀಚಲುವ ಕೃಷ್ಣ ಕೊಳಲನಾದದೆ ಕೊಳಲನಾದದೆ ಜಗದ ಜನರ ಮರುಳುಗೊಳಿಬ ಹರಿ ಶ್ರೀಗರಿ ಇದಾದಿನಗೆ ರಾಜಸಭೆಯ ನರ್ತಕಿಯರ ನಮನಗಳು ನರ್ತಕಿಯರೇ ಏನು ಹೇಳಿದರೆ ಕೃಷ್ಣ ಏನು ಹೇಳಿದೆ ಮತ್ತೊಮ್ಮೆ ಹೇಳು ಭೀಮನಿಗಿವನು ಕಡುಬೈರೇ ನಮ್ಮ ಸಿದಪುರದೊಡೆಯ ಗದದಾರಿ ಭೀಮನಿಗಿವನು ಕಡುಬೈರೇ ನಮ್ಮ ಸಿದಪುರದೊಡೆಯ ಗದದಾರಿ ಇವನಿಗೆ ಸಾಟಿ ಯಾರಿಗರೀದರೆ ಇವನಿಗೆ ಸರಿಸಾಟಿ ಯಾರಿಗರೀದರೆಯೋ ಜಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಜಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿ ಕರುಣಾಳು ಗುರುಭೂಪ ರಾಜೇಶ್ವರ ತಮಗಿರದ ಗುರುವಂಶ ಕುಲ ತಿಲಕ ಮಕುಟೇಶ್ವರಾದಿ ಕರುಣಾಳು ಗುರುಭೂಪ ರಾಜೇಶ್ವರ ತಗದೆ ಮಿತಗಜನು ತಗದೆ ಮಿತಗಜನು ತಗದೆ ಮಿತಗಜನು ತಾಮ್ ತಾಮ್ ತಾ ತಗದೆ ಮಿತಗಜನು ತಗದೆ ಮಿತಗಜನು ತಗದೆ ಮಿತಗಜನು ತಾಮ್ ತಾಮ್ ತಾ ತಗದೆ ಮಿತಗಜನು ತಗದೆ ಮಿತಗಜನು ತಗದೆ ಮಿತಗಜನು ತಾಮ್ ತಾಮ್ ತಾ ತಗದಿನ ದಿಂ ತಗದಿನ ದಿಂ ತಗದಿನ ತಗದಿನ ದಿಂ ತಗದಿನ ದಿಂ ತಗದಿನ ತಗದಿನ ದಿಂ ತಗದಿನ ದಿಂ ತಗದಿನ ತದ್ದಿ ತಗದಿನ ದಿಂ ದಿ ತಗದಿನ ದಿಂ ತಗದಿನ ದಿಂ ದ ದಿ ಗಿ ನ ತಂ ತದ್ದಿ ಗಿ ನ ತಂ ತದ್ದಿ ಗಿ ನ ತದ್ದಿ ಗಿ ನ ತದ್ದಿ ಗಿ ತದ್ದಿ ತಗದಿನ ದಿಂ ದಿ ತಗದಿನ ದಿಂ ತಗದಿನ ದಿಂ ದ ದಿ ಗಿ ನ ತಂ ತದ್ದಿ ಗಿ ನ ತಂ ತದ್ದಿ ಗಿ ನ ತದ್ದಿ ಗಿ ನ ತದ್ದಿ ಗಿ ನ ಬರ್ಲೇ ತದ್ದಿ ತಗದಿನ ದಿಂ ದಿ ತಗದಿನ ದಿಂ ತಗದಿನ ದಿಂ ದ ದಿ ಗಿ ನ ತಂ ತದ್ದಿ ಗಿ ನ ತಂ ತದ್ದಿ ಗಿ ನ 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 ತಗದಿ ಮಿತಗಜನು ಮಿತಗಜನು ತಗದಿ ತಚ್ಚಂ ತಗದಂ ತಗಡದಂ ತದ್ದಿ ಗಿ ನ ತಂ ತದ್ದಿ ಗಿ ನ ತಂ ತದ್ದಿ ಗಿ ನ ತಂ ತಚ್ಚೋ ತಗದಂ ತಗಡದಂ ತದ್ದಿ ಗಿ ನ ತಂ ತದ್ದಿ ಗಿ ನ ತಂ ತದ್ದಿ ಗಿ ನ ತಂ ತಚ್ಚೋ ತಗದಂ ತಗಡದಂ ತದ್ದಿ ಗಿ ನ ತಂ ತದ್ದಿ ಗಿ ನ ತಂ ದಿಂಗಿಡದಂ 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 ಕರುಣಾಳು ಗುರುಭೂಪ ರಾಜೇಶ್ವರ ಗುರುವಂಶ ಕುಲ ತಿಲಕ ಮಕುಟೇಶ್ವರಾದಿ ಕರುಣಾಳು ಗುರುಭೂಪ ರಾಜೇಶ್ವರ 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 ಮುರಾರಿಯು ಸಭೆಗೆ ಬಂದ ಉದ್ದೇಶವೇನೆಂದು ಸಭೆಗೆ ತಿಳಿಸಬಹುದು. ತಿಳಿಸುವುದು ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ ಹಾಗೂ ಕೌರವ ಪಕ್ಷಿಯರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ.
ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮೆಲ್ಲರ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಷಯದಲ್ಲಿ ನೀವು ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಇಂತಹ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ನೀಡಬೇಕಾಗಿದೆ. ಈ ರೀತಿ ನೀವು ಮಾಡದೇ ಇದ್ದಲ್ಲಿ ಮುಂದಾಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸುವಂತಹುದೆಂದು ತಿಳಿಯಿರಿ. ಕಪಟ ದ್ಯೂತದಲ್ಲಿ ಪವಿತ್ರವಾದ ಈ ಭರತ ಭೂಮಾತೆಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ತೋರಿಸುವಿರೋ? ಇವೆರಡರಲ್ಲಿ ಒಂದು ಪ್ರಶ್ನೆಯು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಸಭಾಸದರೇ, ಪೀಠಿಕೆಯಲ್ಲಿ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರಿದ ದೀರ್ಘ ವೈರವನ್ನು ಮರೆಯಲು ಪಾಂಡುನಂದನರು ಈಗಲೂ ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹ ದಹನ, ಕಪಟದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಹ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಸಲ್ಲಬೇಕಾದ ಅರ್ಧ ರಾಜ್ಯಕ್ಕಾಗಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಮಾಧಾನಕ್ಕೆ ಪ್ರಯತ್ನಿಸಿ ಅವರ ಸಂದೇಶದೊಡನೆ ಗುರುಪಿತ ಭೀಷ್ಮರೇ, ಇದು ಯಾವ ನ್ಯಾಯ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ. ಗುರುಕುಲಕ್ಕೆ ಗುರುದ್ರೋಣರೇ, ಗುರುಕುಲಕ್ಕೆ ಗುರುದ್ರೋಣರೇ, ಇದು ಯಾವ ಧರ್ಮ? ಕಪಟ ವಂಚನೆ ಮೋಸ ಕಪಟ ವಂಚನೆ ಮೋಸ ಅಟ್ಟಾಸ. ಅರಸು ಕುಲ ಧರ್ಮ ನಶಿಸಿತೆ ಮಗರಾಜ, ಧರಣಿಯಾಳಿದವರೆಲ್ಲ ಮರಳಿ ಬರರೋ, ಧರಣಿಯಾಳಿದವರೆಲ್ಲ ಮರಳಿ ಬಾರರೋ. ಸಂಧಿ ಬೇಡಲು ಬಂದ ರಾಯಭಾರಿಯುನ ಭರತ ವಂಶ ಕುಲಾಂತಕನಲ್ಲ ವಯ್ಯ. ಯವಸುತ ಭೀಮಾರ್ಜುನ ನಕುಲ ಸಹದೇವ, ಯವಸುತ ಭೀಮಾರ್ಜುನ ನಕುಲ ಸಹದೇವ, ಸಾಮಾನ್ಯರೆಂದರಿತು ದುಡುಕಬೇಡ. ಸಮಭಾಗವನೆಂದು ಸುಖದಿ ಬಾಳು ಸುಯೋಧನ. ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಣಯಿಸಲ್ಪಡಬೇಕಾಗಿರುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ದುಡುಕಿನದು ಕೂಡವ ತೊರೆಲಿದರ
ಖ್ಯಾತಿಯ ಪಡೆನಿ ಕುರುಪ ದುಡುಕಿನದು ಕೊಡವ ತೊರೆಲಿ ಧರಣಿಪ ದರೆಯೊಳು ಖ್ಯಾತಿಯ ನೀಡು ಸಂತಸದಿ ಮುರವೈರಿಗೆ ಶಾಂತಿ ನೀಡು ಸಂತಸದಿ ಮುರವೈರಿಗೆ ಶಾಂತಿ ನೀಡು ಸಂತಸದಿ ಮುರವೈರಿಗೆ ಶಾಂತಿ ಹಿತವ ಬಯಸುವ ಈ ಹಿರಿಯರಳು ಹಿತವ ಬಯಸುವ ಈ ಹಿರಿಯರಳು ದುಡುಕಿನದು ಕೊಡವ ತೊರೆನಿ ಧರಣಿಪ ಪಡೆನಿ ಕುರುಪ ದುಡುಕಿನ ದುಡುಕಿನ ದುಡುಕಿನದು ಕೊಡವ ತೊರೆನಿ ಧರಣಿಪ. ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳು, ಇದೇ ನನ್ನ ಅಭಿಮತ. ಏತಕ್ಕೆ ಅನುಜರೋಳ್ ಬಿಡುವಂತ ಏತಕ್ಕೆ ಅನುಜರೋಳ್ ಸಲ್ಲದು ವೈರ ಸಾಧಿಸದಿರು ಚಲ ಸಲ್ಲದು ವೈರ ಸಾಧಿಸದಿರು ಚಲ ಸ್ಥಿರವಲ್ಲ ವೈಭವ ಅಸ್ಥಿರ ವಿರಾಜ್ಯ ದುರುಳರ ಬೋಧೆಗೆ ಕಿವಿ ಕೊಡದಿರು ಜೋಗೆ ಕಿವಿ ದುರುಳ ಬೋಧೆಗೆ ಕಿವಿ ಕೊಡದಿರು ಜೋಗೆ ಜಗವನ್ನಿತ್ತು ಸುಖದಿ ಬಾಳು ಏತಕ್ಕೆ ಅನುಜರೋಳ್ ಪಂಥ ಏತಕ್ಕೆ ಅನುಜರೋಳ್ ಬಿಡು ಪಂಥ ಬಿಡು ಪಂಥ ಬಿಡು ಪಂಥ. ಕುಮಾರ ದುರ್ಯೋಧನ, ಶಾಂತಿ ಸಂಧಾನಕ್ಕೆ ಬಂದವರನ್ನು ಸಮರೋತ್ಸಾಹನಾಗಿ ಮಾಡಬೇಡ, ಹಠದಿಂದ ಅದನ್ನು ನಿರಾಕರಿಸಬೇಡ. ಪಾಂಡವರು ಅನ್ಯರೇನು? ನಿನ್ನ ಚಿಕ್ಕಪ್ಪನ ಮಕ್ಕಳಲ್ಲವೇ? ಈ ರಾಜ್ಯದ ಮೇಲೆ ನಿನಗೆ ಎಷ್ಟು ಅಧಿಕಾರವಿದೆಯೋ ಅಷ್ಟೇ ಅಧಿಕಾರ ಆ ಪಾಂಡವರಿಗೂ ಇದೆ. ಶ್ರೀಕೃಷ್ಣನ ಮಾತಿನಂತೆ ಪಾಂಡವರಿಗೆ ಸಲ್ಲಬೇಕಾದ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು, ಇದೇ ನನ್ನ ಅಭಿಮತ. ದುರ್ಯೋಧನ, ಯಾರು ಯಾರು ಮಾತ ಓಹೋ, ಚಿಕ್ಕಪ್ಪವಿದ್ರ ಮಹಾಶಯ, ನನಗೆ ನೀತಿ ಹೇಳುವವರಲ್ಲಿ ನೀವು ಒಬ್ಬರು. ನಡೆಯಲಿ ನಿಮ್ಮ ಅರಣ್ಯ ರೋದನ. ಹೌದು ದುರ್ಯೋಧನ, ನನ್ನ ರೋದನೆಯು ಅರಣ್ಯ ರೋದನೆಯೂ ಆಗಿರಬಹುದು. ಆದರೆ ಏನು ಮಾಡಲಿ, ಕೆಡುವವರನ್ನು ಕಂಡಾಗ ವಿವೇಕವನ್ನು ಹೇಳುವುದು ನಮ್ಮಂತ ಹಿರಿಯರ ಕರ್ತವ್ಯ. ನಾನೀಗ ಸುಮ್ಮನಿದ್ದರೆ ದೋಷವು ಸಂಭವಿಸುವುದು. ಪಿತಾಮಹ ಭೀಷ್ಮರು, ಗುರು ದ್ರೋಣರು ಹಾಗೂ ಶ್ರೀಕೃಷ್ಣ ಪರಮಾತ್ಮರು ಹೇಳಿದ್ದಕ್ಕಿಂತ ಹೆಚ್ಚಾಗಿ ನಾನು ಇನ್ನೇನು ಹೇಳಲಾರೆ. ರಾಜ್ಯವನ್ನೆಲ್ಲ ನೀನೇ ಅನುಭವಿಸು, ಆದರೆ ನೀನು ಇಚ್ಛೆ ಪಡೆದಷ್ಟಾದರೂ ಭೂಮಿಯನ್ನು ಆ ಪಾಂಡವರಿಗೆ ಕೊಡು, ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲೊಲ್ಲೆ ಏಕೆ? ನಿನಗಾಗಲಿ, ಭೀಷ್ಮರಿಗಾಗಲಿ, ದ್ರೋಣರಿಗಾಗಲಿ, ಕೃಷ್ಣರಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷ ಕಂಡು ಬರುತ್ತಿರುವುದಲ್ಲವೇ? ಆ ಪಾಂಡವರು ನಿರ್ದೋಷಿಗಳು? ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದದ್ದನ್ನೇ ಹೇಳಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹುಶ್ಲಾಘನೀಯವಾಗಿ ಮುಗಿಸಿದೆ. ನಿನ್ನೀ ಮರಳು ಮಾತುಗಳಿಗೆ ಒಡಂಬಡುವ ಬುದ್ಧಿಹೀನನಲ್ಲ ಈ ಚಲದಂಕಮಲ್ಲ ಕೌರವೇಶ್ವರ. ನನ್ನ ನರನಾಡಿಗಳಲ್ಲಿ ಹರಿಯುತ್ತಿರುವುದು ಶುದ್ಧ ಕ್ಷತ್ರಿಯನ ರಕ್ತವೇ, ಪರಂತು ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ದುರಹಂಕಾರವೇ? ಇದು ನಿನ್ನ ದುರಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ಮಾಡು ನಿನ್ನ ವಾಕ್ಪಟತ್ವವನ್ನ. ರಾಯವಾರಿ, ಗೋಕುಲ ವಿಹಾರಿ, ಏನಂದೆ ನನ್ನದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ,
ದುರಾಶಯದ ದುರಾಭಿಮಾನವೇ. ಹಾಗಲ್ಲ ಹೇಳುವೆನು ಕೇಳು ಕೃಷ್ಣ. ನನ್ನನ್ನೇ ಸದೆಬಡಿಯಬೇಕೆಂದಿರುವನಲ್ಲವೇ ಆ ನಿನ್ನ ಬಂಡ ಭೀಮ. ಅದು ದುರಾಗ್ರಹ. ಲೋಕೈಕ ವೀರನು ನನ್ನ ಪ್ರಾಣಮಿತ್ರನಾದ ಅಂಗಾಧಿಪತಿ ಕರ್ಣನನ್ನು ವಧಿಸಬೇಕೆಂದಿರುವನಲ್ಲವೇ ಆ ನಿನ್ನ ಮಿತ್ರ ಪಾರ್ಥ. ಅದು ದುರಹಂಕಾರ. ನಾವೀ ಅಭಿಮಾನ ಶೂನ್ಯತೆಯಿಂದ ನಿರಂತರವೂ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬಯಸುತ್ತಿರುವರಲ್ಲವೇ ಆ ನಿನ್ನ ಮತಿಗೆಟ್ಟ ಪಾಂಡವರು. ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನರನ್ನು ಪುಡಿಗೈದು ಭರತಖಂಡದಲ್ಲಿಯೇ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸುವ ಯೋಜನೆಗೈದಿರುವರಲ್ಲವೇ ಆ ನಿನ್ನ ಹೇಳಿಕೊಂಡವರು. ಅದು ದುರಾಶಯ. ನಾವೇ ಜಯಶೀಲರು, ನಾವೇ ಪ್ರತಾಪ ಸಿಂಹರು, ನಾವೇ ಬಲವಂತರು ಎಂದು ಹೆಮ್ಮೆ ಕೊಟ್ಟುಕೊಳ್ಳುತ್ತಿರುವರಲ್ಲವೇ ಆ ನಿನ್ನ ಮತಿಗೆಟ್ಟ ಪಾಂಡವರು. ಅದು ದುರಭಿಮಾನ. ಹೆಚ್ಚೇನು ಕೃಷ್ಣ, ಈ ಸಭೆಯಲ್ಲಿ ನೀವಾರೇ ಏನೇ ಹೇಳಿದರು ಈ ದುರ್ಯೋಧನನ ನಿರ್ಧಾರ ಚಲಿಸಲಾಗದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಕೃಷ್ಣ, ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪದ ಜ್ವಾಲೆಯು ನಿನ್ನೆ ಯುದ್ಧದ ಬಿರುಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಮತ್ತೊಮ್ಮೆ ಪಾಂಡವರ ವಿಷಯವೆತ್ತಿದೊಡೆ ಚಿತ್ತವನ್ನು ಕತ್ತರಿಸಿ ಪೃಥ್ವಿಗೆ ಸೈಯುವೆನು. ಮತ್ತೊಮ್ಮೆ ಪಾಂಡವರ ವಿಷಯವೆತ್ತಿದೊಡೆ ಚಿತ್ತವನ್ನು ಕತ್ತರಿಸಿ ಪೃಥ್ವಿಗೆ ಸೈಯುವೆನು. ಬರಿದೇಕೆ ಒದರುವೆಯೋ ನೀ ಶ್ರೀ ಹರಿ ಎಂಬ ನಿನ್ನವಳ ಜಂಬವನ್ನು ಹದಗೈವೆ. ಬರಿದೇಕೆ ಒದರುವೆಯೋ ನೀ. ಅಚ್ಚುತಾನಂದನೆಂದೊಗಳಿಕೊಳ್ಳುವ ನಿನ್ನ ಹುಚ್ಚು ಘನತೆಗೆ ನಾವು ಮೆಚ್ಚುವವರಲ್ಲ ಅಗ್ರಜ. ಅಚ್ಚುತಾನಂದನೆಂದೊಗಳಿಕೊಳ್ಳುವ ನಿನ್ನ ಹುಚ್ಚು ಘನತೆಗೆ ನಾವು ಮೆಚ್ಚುವವರಲ್ಲ. ಕೆಚ್ಚದೆಯ ಕೌರವಗೆ ಹೆಚ್ಚು ಬೆಂಬಲವಿಹುದು. ಕೆಚ್ಚದೆ ಕೌರವಗೆ ಹೆಚ್ಚು ಬೆಂಬಲವಿಹುದು. ನಿನ್ನ ನೆಚ್ಚಿನ ಆದುತ್ತರೈವರಸ ರೊಚ್ಚಿಗೆಡು ಹೊಲು ನಾವು ರೊಚ್ಚಿಗೆದ್ದೆವು. ನಿನ್ನ ನೆಚ್ಚಿನ ಆದುತ್ತರೈವರಸ ರೊಚ್ಚಿಗೆಡು ಹೊಲು ನಾವು ರೊಚ್ಚಿಗೆದ್ದೆವು. ಬರಿದೇಕೆ ಒದರುವೆಯೋ ನೀ ಶ್ರೀ ಹರಿ ಎಂಬ ನಿನ್ನವಳ ಜಂಬವನ್ನು ಹದಗಲಿವೆ. ಬರಿದೇಕೆ ಒದರುವೆಯೋ ನೀ. ಮತ್ತೊಮ್ಮೆ ಪಾಂಡವರ ವಿಷಯವೆತ್ತದಿರು. ಕೃಷ್ಣ, ಆ ಪಾಂಡವರ ಸೇನಾ ಸಮೂಹವನ್ನೇ ಕಲಕಿ ಬಿಡಬಲ್ಲ ಗಂಟುಗಲಿಗಳು ನಾವು. ಆ ಪುಂಡ ಭೀಮನ ರುಂಡವನ್ನು ಚಂಡಾಡಲು ಈ ದುಶ್ಯಾಸನನು ಸದಾ ಸಿದ್ಧನಾಗಿರುವನು. ಹೋಗು ಕೃಷ್ಣ, ಆ ನಿನ್ನ ಹೇಳಿ ಪಾಂಡವರಿಗೆ ಹೇಳು, ಯುದ್ಧವೇ ಸಿದ್ಧವೆಂದು. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲೆ ನನ್ನ ಹಗೆ ತೀರದೆ ಹೊರತು ಈ ರಾಧೇಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ಚಲಿಸದು ರಾಧೇಯನ ಪಂಥ, ಚಲಿಸದು ರಾಧೇಯನ ಪಂಥ. ವ್ಯರ್ಥ ನುಡಿಗಳಿಂದ ಮತಿಗೆಟ್ಟು ನುಡಿದಿರೇಕೆ. ಮಹಾರಥಿಕರೆಂದೆನಿಸಿ ಮತಿಗೆಟ್ಟು ನುಡಿದಿರೇಕೆ. ಮಹಾರಥಿಕರೆಂದೆನಿಸಿ ದುರುಳ ಪಾರ್ಥನ ಶಿರವ ಹರಿಪತನಕ. ದುರುಳ ಪಾರ್ಥನ ಶಿರವ ಹರಿಪತನಕ. ಶಾಂತಿಯೇ ಈ
ಶಾಂತಿ ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ. ಅಲ್ಲವೇ ಮಿತ್ರ? ಹೌದೌದು ಮಿತ್ರ. ಕರ್ಣ, ನೀನು ಇವರಂತೆಯೇ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈರಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿಗೊಡಲಿಚ್ಛಿಸುವೆಯಾ? ಇದು ನಿನ್ನ ಧರ್ಮವೇ? ಧರ್ಮ? ಆ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದೆಯಲ್ಲವೇ? ಈ ನಿನ್ನ ಧರ್ಮಕ್ಕಿಂತ ನನ್ನ ಸ್ವಾಮಿ ಗೌರವೇಶ್ವರನಿಗೋಸ್ಕರ ನನ್ನ ತನುಮನ್ನವನ್ನು ಅರ್ಪಿಸಿರುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತಿಮ ಸಂಧಾನಕ್ಕೆ ನಾವು ಖಂಡಿತ ಒಪ್ಪುವುದಿಲ್ಲ. ನಿನ್ನ ದರ್ಪದ ನುಡಿಗಳಿಂದ ವೇದವಾಗ್ನಿಯ ಕಂಠ ಬಿರಿದಂತಾಯಿತು. ಮೇರೆ ಮೀರಿತು. ಮದೋನ್ಮತ್ತರಾದ ಇವರುಗಳೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವೆನು, ಕೇಳು ಬಾಬಾ. ಭಾರತ ಭೂಮಿ ಸಜಯಿಸಿ ದುರಾಶ, ಭಾರತ ಭೂಮಿ ಸಜಯಿಸಿ ದುರಾಶ, ಸಮಾನ ಶೌರ್ಯ ಸಾಹಸ ನಿರಾಧಿಸುವ ಸಹೋದರ ನಿರಾಕರಿಸದಿರೇ. ಭಾರತ ಭೂಮಿ ಸಜಯಿಸಿ ದುರಾಶ, ಜಯಿಸಿ ದುರಾಶ. ಅನುಜಾತರ ಕರೆಸಿಗನಿ, ಅನುಜಾತರ ಕರೆಸಿಗನಿ, ದರೆಯ ನಿಂತು ಖ್ಯಾತಿ ಪಡೆ ಸುಖಿಯಾಗೋ ವೀರ, ದರೆಯ ನಿಂತು ಖ್ಯಾತಿ ಪಡೆ ಸುಖಿಯಾಗೋ ವೀರ. ವೈರವನೇ ನೀಗೆ ಚೈರನೆಯ ತಾಳೆ, ವೈರವನೇ ನೀಗಿ ಚೈರನೆಯ ತಾಳೆ. ಬಾಳೆ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣ ಇವರೇ ದರೆಯ. ಬಾಳೆ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣ ನೆನೆಸಿ ಪೋರೇ ದರೆಯ. ಭಾರತ ಭೂಮಿ ಸಜಯಿಸಿ ದುರಾಶ, ಸಮಾನ ಶೌರ್ಯ ನಿರಾಕರಿಸದಿರೇ. ಭಾರತ ಭೂಮಿ ಸಜಯಿಸಿ ದುರಾಶ, ಜಯಿಸಿ ದುರಾಶ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು, ನಿನ್ನ ಬಂಧುಗಳನ್ನು, ನಿನ್ನ ಸಹೋದರರನ್ನೊಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವೆ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನೇ ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ ಮಮತೆ ಹೊರತಾಗಿ ಅವರಿಗೆ ಮತ್ತೇನು ಬೇಡ. ಇದು ಅತ್ಯಂತ ಮಹತ್ವದ ವಿಷಯ. ಜಗತ್ತಿನಲ್ಲಿ ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನೇ ಹೊಂದುವೆ. ಆಗ ಈ ವಿಶ್ವ ಜಗತ್ತಿನಲ್ಲಿ ನೀನು ಅಪ್ರತಿಮನೆನಿಸುವೆ. ಪುಳುಕಿತ ಗಾತ್ರರಾಗಿ ಮಿತ್ರರು ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದರೊಡನೆ ಸಮಾನ ಭಾವದಿಂದ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಅವರ ಇಷ್ಟವನ್ನು ನೆರವೇರಿಸು. ಈ ಪಾಂಡವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೇ ಅಲ್ಲ, ಮತ್ತವರ ಸಲುವಾಗಿ, ನಿಮ್ಮಗಳ ಸಲುವಾಗಿ, ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುತ್ತಿರುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನು ಯದುಪತಿ? ಪಾಂಡವರು ಜೂಜಾಡಿ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡದ್ದು ನನ್ನ ತಪ್ಪೇ. ಸತ್ಯ ಧರ್ಮ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೋ? ಕೇಳು ವಾಸುದೇವ, ಈ ಸವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ್ನೇ ಪರಂತು ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಚಾತ್ರಧರ್ಮ ವಿಹುದೇ ಹೇಳಿ ಪಾಂಡವರಲ್ಲಿ ಕೃಷ್ಣ ಚಾತ್ರಧರ್ಮ ವಿಹುದೇ ಹೇಳಿ ಪಾಂಡವರಲ್ಲಿ ರೂಢಿಯೊಳಗವರದೆಂದು ಶ್ರೇಷ್ಠರೆನಿ ಪರಹಿ ಮೂಢತನದಿಂದ
ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ ಅರಿತು ನೀನಿದಲ್ಲವ ಹರಿತು ನೀನಿದಲ್ಲವ ಭ್ರಾಂತಿ ಮೂಡಿಪೆಯ ಮುಕುಂದ ವಂತಕಿಯ ನಿನ್ನ ತಂತ್ರಕ್ಕೆ ಬೆದರುವೆನೆ ದುರ್ಯೋಧನನು ವಂತಕಿಯ ನಿನ್ನ ತಂತ್ರಕ್ಕೆ ಬೆದರುವೆನೆ ಚಲದಂಕ ಮಲ್ಲನು ವಂತಕಿಯ ನಿನ್ನ ತಂತ್ರಕ್ಕೆ ಬೆದರುವೆನೆ ನಿನ್ನಯ ಮರಳು ಮಾತಿಗೆ ಆಲೈಸಿ ಅಡಿಗಡಿಗೆ ನಿಟ್ಟೆನು ಕಬಡ್ಡಿಯ ನಿನ್ನಯ ಮರಳು ಮಾತಿಗೆ ಆಲೈಸಿ ಅಡಿಗಡಿಗೆ ನಿಟ್ಟೆನು ಕಬಡ್ಡಿಯ ನಿನ್ನಯ ವಿಗ್ರಹಗೈವ ನಿನ್ನಯ ವಿಗ್ರಹಗೈವ ಆ ಪಾಂಡವರ ವಿಗ್ರಹಗೈವ ಮರಳಿ ನೀನು ನಿನ್ನ ತಂತ್ರಕ್ಕೆ ಬೆದರುವೆನೆ ಈ ದುರ್ಯೋಧನನು ವಂಚಗೆ ನಿನ್ನ ತಂತ್ರಕ್ಕೆ ಬೆದರುವೆನೆ ಚಲದಂಕ ಮಲ್ಲನು ವಂಚಗೆ ನಿನ್ನ ತಂತ್ರಕ್ಕೆ ಬೆದರುವೆನೆ ಆ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ವೀರುಗಳಾದ ಅವರ ಕೈಯಲ್ಲಿ ಈ ವಿಪುಲವಾದ ಸಾಮ್ರಾಜ್ಯವನ್ನು ಒಪ್ಪಿಸಲಾಗುವುದು. ಯುದ್ಧ ಯುದ್ಧದ ಭಯವನ್ನು ತೋರುವೆಯ ಮುಕುಂದ? ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಹೊರತಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಲಾಗದು. ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವಾದರೆ ನೀನು ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರವಾದ ಆತ್ಮಹತ್ಯೆ. ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳನ್ನೇನೆಂದು ಕೇಳುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠರನನ್ನು ಕಪಡೆದೂತ ಕೇಳದಿದ್ದನ್ನು ಮರೆತೆಯಾ? ಸಹೋದರರ ಪತ್ನಿ ಎಂಬುದನ್ನು ಮರೆತು ರಾಜಸಭೆಗೆ ಎಳೆತರಿಸಿ ನೀನು ಮಾಡಿದ ಹವಾಚ್ಯ ಅಪರಾಧವು ಅನಂತ ಕಾಲವು ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂಬುದನ್ನು ಮರೆಯಬೇಡ. ಧರ್ಮನಿಷ್ಠರು, ಸ್ನೇಹಶೀಲರಾದ ಆತ್ಮೀಯರಲ್ಲಿ ನೀನು ತೋರಿಸಿದ ಜಗನ್ಯವಾದ ರಾಕ್ಷಸಿ ವೃತ್ತಿಯನ್ನು ವಾರಣಾವತಾರದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನು ಮರೆತು ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು. ನಿನ್ನ ಭ್ರಮೆ. ಕೆಟ್ಟರು ಸರಿಯ ಕಟ್ಟ ಕಡೆಯದಾಗಿ ಆ ಪಾಂಡವರನ್ನು ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚದೆಯ ಕಟ್ಟಾಳು ಈ ಕಲಿಕೌರವೇಶ್ವರನನ್ನು ಕಂಡು ಅಂದು ಮಯಸಭೆಯಲ್ಲಿ ಕೈ ಚಪ್ಪಾಳೆ ತಟ್ಟಿ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲವೇ ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ. ಅಂದೇ ಅಂದೇ ತೊಟ್ಟೆನು ಕೃಷ್ಣ ಛಲವೆಂಬ ಈ ವಜ್ರ ಕವಚವನ್ನ. ಭೂತ ಪ್ರೇತಗಳಿಗೆ ಹೊಡೆಯನಾದ ಭೂತನಾಥೇಶ್ವರನೇ ಸ್ವಯಂ ಕಾಲ್ಕೆರೆದು ಕದನಕ್ಕೆ ನಿಂತರು ಸರಿ. ಕಲಿಹಂಸದಿಂದ ನಿರ್ಮಿತವಾದ ಈ ಹಸ್ತಿನಾವತಿಯ ರತ್ನ ಸಿಂಹಾಸನವು ರಕ್ತದ ಮಡಿವಿನಲ್ಲಿ ಕೊಚ್ಚಿಕೊಂಡು ಹೋದರೂ ಸರಿ. ಅಷ್ಟೈಶ್ವರ್ಯ ಸಂಪನ್ನ ಕುರುಕುಲ ದೀಪ ಅಭಿಮಾನ ಧನನೆಂಬ ನಾನು ಈ ಹಸ್ತಿನಾವತಿಯ ಮಸಣದ ಮಣ್ಣಲ್ಲಿ ಮಣ್ಣಾಗಿ ಮಣ್ಣಿಗೋದರೂ ಸರಿ. ಛಲವನ್ನು ಬಿಡೆ. ನೆಲವನ್ನು ಕೊಡೆ.
ಏಳು ಮರಹರಿಯೇ ಹಠ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಏಳು ಮರಹರಿಯೇ ಹಠ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಛಲವನ್ನು ಬಿಡದಲ್ಲ ಕಡುಕದಿ ನರ್ತದೆ, ಛಲವನ್ನು ಬಿಡದಲ್ಲ ಕಡುಕದಿ ನರ್. ಛಲವ ಜಯಿಸಿ ಘನಮುದದೊಳುನ, ಛಲವ ಜಯಿಸಿ ಘನಮುದದೊಳುನ. ಕೊಡುವುದಿಲ್ಲವೋ ರಾಜ್ಯವ, ಕಡೆಯ ಮಾತಿದು ಧೀರತ್ವದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ಜಡಮತಿ ಪಾಂಡವರೆಂದರೆ ನನಗೆ, ಜಡಮತಿ ಪಾಂಡವರೆಂದರೆ ನನಗೆ. ಒಡಲೊಳಗುರಿವುದು ಏಂಗೈಯಲಿನ, ಜಡಮತಿ ಪಾಂಡವರೆಂದರೆ ನನಗೆ. ಒಡಲೊಳಗುರಿವುದು ಏಂಗೈಯಲಿನ. ಕೆಲವಂ ಬಿಡೆನೋ ಕೆಲವಂ ಪಡೆನೋ, ಚಲವಂ ಬಿಡೆನೋ ಕೆಲವಂ ಪಡೆನೋ. ಕೊಡುವುದಿಲ್ಲವೋ ರಾಜ್ಯವ, ಕಡೆಯ ಮಾತಿದು ಧೀರತ್ವದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ಆ ಪಾಂಡುನಂದನರು ಎನ್ನೊಡನೆ ಇದ್ದವ, ಆ ಪಾಂಡುನಂದನರು ಎನ್ನೊಡನೆ ಇದ್ದವ. ಮಾಡಿ ಗೆಲ್ಲಲಿ ರಾಜ ಧೀರತ್ವದಿ, ಯುದ್ಧ ಮಾಡಿ ಗೆಲ್ಲಲಿ ರಾಜ ಧೀರತ್ವದಿ. ಕೊಡುವುದಿಲ್ಲವೋ ರಾಜ್ಯವ, ಕಡೆಯ ಮಾತಿದು ಧೀರತ್ವದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ಆ ಪಾಂಡವರಿಗೆ ಭಿಕ್ಷಾರತಿ ಯೋಗ್ಯವಾದ ಜೀವನ. ಅವರು ನಮ್ಮೊಡನೆ ಸಂಧಿಯನ್ನು ಅಪೇಕ್ಷಿಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಸ್ಪರ್ಶ ಸ್ಪಂದನದಲ್ಲಿ. ಸಂಧಾನದಿಂದೆಂದಿಗೂ ರಾಜ್ಯ ದೊರಕುವುದು. ಛಲತೊಟ್ಟು ಮಾಡುವೆನು ಯುದ್ಧ ಖಡಾಕಡಿ, ಸತ್ತರೆ ಸಾಯುಜ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೋಗು, ಹೋಗಿ ನಿನ್ನ ಹೇಳಿ ಪಾಂಡವರಿಗೆ ಹೇಳು, ಯುದ್ಧಕ್ಕೆ ಬೇಕಾದ ಸಮಗ್ರ ಸಲಕರಣೆಗಳನ್ನ ಅಣಿಪಡಿಸಿಕೋ ಎಂದು. ಗತಿ ಬೇಡೈಸು ಯೋಧನನೆ ತೋರಿ ಗಂಗಾತಿ ಒಳಗಿದನೆ, ಗತಿ ಬೇಡೈಸು ಯೋಧನನೆ ತೋರಿ ಗಂಗಾತಿ ಒಳಗಿದನೆ. ಅದಕ್ಕಿಂತ ಬದಲುವೆ ಅದೇ ಮಾತ ಮಗಳುವೆ, ಅದಕ್ಕಿಂತ ಬದಲುವೆ ಅದೇ ಮಾತ ಮಗಳುವೆ. ಕುಲಹೀನ ಕುಲವ ಮರದೆಯ ದುರಗಳು ಕಡಿಯದೆ ಬಿಡುವೆನೆ, ಕುಲಹೀನ ಕುಲವ ಮರದೆಯ ದುರಗಳು ಕಡಿಯದೆ ಬಿಡುವೆನೆ. ಗತಿ ಬೇಡೈಸು ಯೋಧನನೆ ತೋರಿ ಗಂಗಾತಿ ಒಳಗಿದನೆ, ಕದನದಲ್ಲಿ ನಿನ್ನ ಮತವ ನಡಗಿದ ಬಾವ, ಕದನದಲ್ಲಿ ನಿನ್ನ ಮತವ ನಡಗಿವ. ಚತುರರಿಹ ಮರುಳೆ ಮಂದಮತಿಯಂತೆ ಮುನ್ನರಿಯದೆ ಬಾವ, ಮಂದಮತಿಯಂತೆ ಮುನ್ನರಿಯದೆ ನಂದುಗವ ಪಡುವೆ. ಪರಮ ಪುರುಷನೆಂಬ ಬಿರುದನು ಪಡವಿಯೋಳ್ ಅಡಗಿದ್ದೆ ಕೆಡುಗನೆ, ಪರಮ ಪುರುಷನೆಂಬ ಬಿರುದನು ಪಡವಿಯೋಳ್ ಅಡಗಿದ್ದೆ ಕೆಡುಗನೆ. ಸೈರಿಸಬಲ್ಲವರ ಸೈರಿಸಬಲ್ಲವರ ಸೈರಿಸಬಲ್ಲವರ. ಬಂಧಿಸಿ ಈ ಕೃಷ್ಣನನ್ನು. ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ? ನಿನ್ನನ್ನು, ನಿನ್ನ ಅಂಗಾಂಗಗಳನ್ನು, ನಿನ್ನೀ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನೇ ಕಲಿಸುವರು. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಿದಂತೆ ನನ್ನನ್ನು ಬಂಧಿಸಲೆತ್ತಿಸುವಿರಾ? ಇದು ನಿಮ್ಮಿಂದ ಸಾಧ್ಯವೇ? ಬಂಧಿಸಿ ನನ್ನನ್ನು ಈಗ. ಸಹೋದರ ಬಂಧಿಸು. ಅಲ್ಲಿಯೋ ಕೃಷ್ಣ, ಅಲ್ಲಿಯೋ ಕೃಷ್ಣ, ಇಲ್ಲಿಯೋ ಕೃಷ್ಣ, ಎಲ್ಲೆಲ್ಲಿಯೋ ಕೃಷ್ಣ. ಮಾಯೆ ಮಾಯೆ ಮಾಯೆ. ಓ ಕರ್ಣ, ಬಾವಾ ಕೌಂತೇಯ, ಪ್ರಥಮ ಪಾಂಡವ. ಯಾರು? ನಿಲ್ಲಯ್ಯ. ಶ್ರೀಕೃಷ್ಣ ಪರಮಾತ್ಮ. ಮುರಹರಿಯು ನನ್ನನ್ನು ಭಾವ, ಕೌಂತೆಯ, ಪ್ರಥಮ ಪಾಂಡವ ಎಂದು ಸಂಬೋಧಿಸುತ್ತಿರುವರಲ್ಲ, ಇದರ ಅಂತರಾಳದ ರಹಸ್ಯವೇನಿರಬಹುದು? ಪರಮಾತ್ಮ. ಕರ್ಣ,
ಕುಲಹೀನರಲ್ಲಿ ಕಂಡುಬರುವ ಗುಣಲಕ್ಷಣಗಳು ನಿನ್ನಲ್ಲಿರುವವೇ? ಯೋಚಿಸಿ ನೋಡು. ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರ ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ. ಕುಲಹೀನನಲ್ಲ ಕೇಳೆನ್ನ ಮಾತ ಕುಲಹೀನನಲ್ಲ ಕೇಳೆನ್ನ ಮಾತ ರವಿ ಹಂಸದಲವತರಿಸಿದ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ. ಮಾತೆ ನಿನ್ನವಳು ಕುಂತೆ ವರ ಪಾಂಡವರ ಜನನೇ, ಮಾತೆ ನಿನ್ನವಳು ಕುಂತೆ ವರ ಪಾಂಡವರ ಜನನೇ, ಧರೆಯ ಬೆಳಗುವ ರವಿಯ ಕರುಣದಿ, ಧರೆಯ ಬೆಳಗುವ ರವಿಯ ಕರುಣದಿ, ಮಹಾಮಹಿಮನೆಂದೆನಿಸಿ ನೆರೆವ ರವಿ ಸುತನೆ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ. ತಳಮಳವೇದಕ್ಕೆ ಮನದ ಚಿಂತೆ ತೊರೆ ಕರ್ಣ, ಕರ್ಣ ಕರ್ಣ ತಳಮಳವೇದಕ್ಕೆ ಮನದ ಚಿಂತೆ ತೊರೆ ಅಮಿತ ಭುವನದೋಳ್ ಕೀರ್ತಿಯ ಪಡೆವೆ, ಅಮಿತ ಭುವನದೋಳ್ ಕೀರ್ತಿಯ ಪಡೆವೆ, ಘನಕರವೆನಿಸಿದ ಮೇದಿನಿಯೊಳು ನೀ, ಘನಕರವೆನಿಸಿದ ಮೇದಿನಿಯೊಳು ನೀ, ಮಹಾಮಹಿಮನೆಂದೆನಿಸಿ ಮೆರೆವ ರವಿ ಸುತನೆ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ, ಸುಕುಮಾರ ಬಾ, ಸುಕುಮಾರ ಬಾ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿದೇವಿಯೇ ನಿನ್ನ ತಾಯಿ, ಸೂರ್ಯನೇ ನಿನ್ನ ಜನಕ, ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು. ಏನು ಹೇಳಿದೆ ವಾಸುದೇವ? ನಾನು ಸೂತನಲ್ಲವೇ? ಅಲ್ಲ ಕರ್ಣ, ಶ್ರೇಷ್ಠವಾದ ಚಂದ್ರವಂಶವು ನನ್ನ ವಂಶವೇ? ಹೌದು ಕರ್ಣ. ಪರಮ ಭಾಗ್ಯವತಿಯಾದ ಕುಂತಿ ದೇವಿಯು ನನ್ನ ತಾಯಿ. ಹೌದು. ಜಗತ್ತನ್ನೇ ಬೆಳಗುವ ಸೂರ್ಯದೇವನು ನನ್ನ ಜನಕನೇ. ಲೋಕೈಕ ವೀರರಾದ ಪಾಂಡವರು ಅವರು ನನ್ನ ಸಹೋದರರೇ. ಹೌದು ಕರ್ಣ. ಪರಮಾತ್ಮ, ಕರ್ಣ, ತಾವು ಹೇಳುತ್ತಿರುವ ಮಾತುಗಳು ಬಹಳ ಆಶ್ಚರ್ಯವಾಗಿದೆಯಲ್ಲ. ಕರ್ಣ, ಓಹೋ, ಮರೆತಿದ್ದೆನು. ಇದು ಯುದ್ಧ ಕಾಲ, ಅದರಲ್ಲಿಯೂ ನೀನು ಆ ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಲು ನನ್ನನ್ನು ಈ ರೀತಿ ವಂಚಿಸುತ್ತಿರುವೆಯಾ ದೇವ? ಕರ್ಣ, ರಾಜಾದಿರಾಜರಿಂದ ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿರುವ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಯಲ್ಲ, ಇದು ನಿನ್ನ ಧರ್ಮವೇ? ಓ ನನ್ನ ಭಾಗದ ದುರ್ದೈವವೇ, ನನ್ನನ್ನು ಎಷ್ಟೊಂದು ವಿಧವಾಗಿ ಕಾಡುತ್ತಿರುವೆ ದೇವಾ. ಶೋಧನೆಯೇನಿದು ವಿಧಿ ಶಾಪ, ಯಾದ ಪರಿತಾಪ ತೀರಾ ದೇವಾ. ಶೋಧನೆಯೇನಿದು ವಿಧಿ ಶಾಪ. ಬಹುದಿನ ನೊಂದೆ ಬಂಧುಗಳಾರೆಂದು, ಬಹುದಿನ ನೊಂದೆ
ಅಪನಿಂದೆಯಲಿ ಬೆಂದೆ ಇಂದು ವದನ ಅಪನಿಂದೆಯಲಿ ಬೆಂದೆ ಬಂದ ವಿಮೋಚನ ಮಾರ್ಗವನರೆಯದೆ ಬಂದ ವಿಮೋಚನ ಮಾರ್ಗವನರೆಯದೆ ದೇವಾ ಶೋಧನೆಯೇ ಶಾಪ ಜನ್ಮ ರಹಸ್ಯದ ಅಂತರವರಿತು ಜನ್ಮದಾತೆಯ ನಿರ್ದಯವರಿತು ಕೃಷ್ಣ ದೇವಾ ಕೃಷ್ಣ ಜನ್ಮ ರಹಸ್ಯದ ಅಂತರವರಿತು ಜನ್ಮದಾತೆಯ ನಿರ್ದಯವರಿತು ಜೀವಿಸಲೇ ಪರಿ ಸಹಚರ ಸಮಗೂಡಿ ಜೀವಿಸಲೇ ಪರಿ ಸಹಚರ ಸಮಗೂಡಿ ಸಂಚಿನ ವಿಮೋಚನ ಮಾರ್ಗವನರಿಯದೆ ಪಾತಕಿ ಜೀವನ ಸಂಕಟ ದೇವಾ ಶೋಧನೆಗೆ ಇದು ವಿಧಿಶಾಪ ಪಾಪಿಯಾದ ಪರಿತಾಪ ಕೀಡಾದ ದೇವಾ ಶೋಧನೆಗೆ ಇದು ವಿಧಿಶಾಪ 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 ಪರಮಾತ್ಮ ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ ಆಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ಅವರವಾದಿ ನರಕ ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು ಪರಮಾತ್ಮ ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾಗಿರುವ ನನಗೆ ಇಂತಹ ಉಭಯ ಸಂಕಟ ತಂದೊಡ್ಡ ಬೇಡ ದೇವಾ ತಂದೊಡ್ಡ ಬೇಡ ಕರ್ಣ, ಪರಮಾತ್ಮ ನನ್ನ ಮಾತನ್ನು ಸತ್ಯವೆಂದು ನಂಬು. ಸತ್ಯವೆಂದು ನಂಬಲಿ ಸತ್ಯವೆಂದು ನಂಬಲಿ ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳೇ ಇಲ್ಲವಲ್ಲ ಪರಮಾತ್ಮ. ಏಕಿಲ್ಲ ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿರುವಾಗ ದುರ್ವಾಸ ಮಹಾಮುನಿಗಳಿಂದ ಮಕ್ಕಳಾಗುವಂತೆ 5 ಮಂತ್ರಗಳನ್ನು ಹೊಂದಿ ಅವುಗಳಲ್ಲೊಂದಾದ ಸೂರ್ಯ ಮಂತ್ರವನ್ನು ಫಲಿಸಿದಾಗ ನೀನು ಜನಿಸಿದೆ. ಲೋಕಪವಾದಕ್ಕೆ ಎದರಿ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಆಗ ನೀನು ಸೂತರ ಕೈಗೆ ಸಿಕ್ಕಿದೆ. ಸೂತರು ನಿನ್ನನ್ನು ಅತ್ಯಂತ ಪ್ರೀತಿಯಿಂದ ಸಾಕಿ ಸಲಹಿದರು. ಓ ವಿಧಿ, ಈಗಲೂ ನನ್ನ ಜೊತೆಯಲ್ಲಿ ಬಾ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡವುವೆನು. ಸಾಮಂತರಿಂದಲೂ ರಾಜರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವೆಯಂತೆ. ಬಾ ಕರ್ಣ. ಪರಮಾತ್ಮ, ತಾವು ಹೇಳುತ್ತಿರುವ ಮಾತುಗಳು ಸತ್ಯವಾಗಿದ್ದ ಪಕ್ಷದಲ್ಲಿ ಆ ಭೀಮಾರ್ಜುನರಿರುವರು ನನ್ನನ್ನು ನೋಡಿದಾಗಲೆಲ್ಲ ಹೇ ಸೂತ, ನೀಚ, ಹೀನ ಕುಲದವನೇ ಎಂದು ಹೀಯಾಳಿಸುತ್ತಿರುವರಲ್ಲ, ಅವರಿಗೆ ನಾನಿಂತವನೇ ಎಂಬ ವಿಚಾರ ತಿಳಿಯದೇ ದೇವ? ತಿಳಿಯದು ಕರ್ಣ. ನಿನ್ನ ತಾಯಿಯಾದ ಕುಂತಿಗೂ ನಿನ್ನ ಸಹೋದರರ ಪಾಂಡವರಿಗೂ ತಿಳಿಯದು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ನಿನ್ನ ತಾಯಿಯಾದ ಕುಂತಿದೇವಿಗೆ ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಅತಿ ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು. ನೀನು ಸಹ ಅಲ್ಲಿಗೆ ಹೋಗಿ ಆಕೆಯ ಮನಸ್ಸನ್ನು ಸಂತೋಷಪಡಿಸು. ನಾನಿನ್ನು ಬರಲೇ? ಆಗಬಹುದು ದೇವ.
ಕರ್ಣ, ನಿನ್ನನ್ನು ಕುಲಹೀನನೆಂಬ ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡಿರುವೆನು. ಯಾರನ್ನು ತ್ಯಜಿಸಬೇಕು, ಯಾರನ್ನು ಆಶ್ರಯಿಸಬೇಕೆಂದು ಒಮ್ಮೆ ಯೋಚಿಸಿ ನೋಡು. ನಾನಿನ್ನು ಬರಲೇ? ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನಾಡತಕ್ಕವನಲ್ಲ. ಹಾಗಾದರೆ ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ಅವನು ನನ್ನ ಸಹೋದರನೇ. 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ಅವನು ನನ್ನ ಸಹೋದರನೇ. ಪರಶುವನೊಡನೆ ಹೋರಾಡಿ ಪಾಶುಪತಾಸ್ತ್ರವಂ ಪಡೆದು ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿಯೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನೇ ಹೊಂದದ ನನ್ನ ಪರಮ ವೈರಿ ಪಾರ್ಥ ಅವನು ನನ್ನ ಸಹೋದರನೇ. ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಶಪಥಗೈದಿರುವೆನಲ್ಲೋ. ನಿನ್ನ ಶಿರಸ್ಸು ಈ ಭೂಮಿಯ ಮೇಲೆ ಬಿದ್ದು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲಿ? ಯಾವ ಪೂರ್ವದ ಪಾಪದ ಫಲವಾಗಿ ಸೂತನೆಂಬ ಅಪವಾದದ ಔರುತ್ಯಕ್ಕೆ ಸಿಲುಕಿ ಚಿಕ್ಕದಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇದುವರೆಗೂ ನನ್ನ ಬಂಧುವರ್ಗದವರೆಂದು ತಿಳಿಯದೆ ವ್ಯಥೆ ಪಡುತ್ತಿದ್ದ ನನಗೆ ಈಗ ಇವರೇ ನಿನ್ನ ಬಂಧುವರ್ಗದವರಾರೆಂದು ತಿಳಿದ ಬಳಿಕ ಎಂತಹ ಉಭಯ ಸಂಕಟ! ಅಯ್ಯೋ ಪಾಪಿ ಕರ್ಣ, ಪಾಂಡುಕುಮಾರನಾಗಿ ಜನಿಸಿ ಪಾಂಡವರನ್ನೇ ಕೊಲ್ಲಲು ನಿಂತಿರುವೆಯಲ್ಲೋ. ಕೊಲಲೇ ಪಾಂಡುಕುಮಾರರಂ ನಾಂ ಕೊಲಲೇ. ಕೊಲಲೇ ಪಾಂಡುಕುಮಾರರಂ ನಾಂ ಕೊಲಲೇ. ದುರಗೋಳ್ ತಮ್ಮಂದಿರಂ ನಾಂ ಕೊಲ್ಲುವುದೇ. ಕೊಲದಾಂ ಬಿಟ್ಟೊಡೆ ಕೌರವೇಂದ್ರ ಈ ದರೆಯೋಳ್ ಸುಖ ಸಂಪತ್ತಿನಿಂಬಾಳ್ವನೇ. ಛಲದಿಂ ಪಾರ್ಥನರುಂಡವಂ ತರಿದು ಮತ್ಸ್ವಾಮಿಗೆ ಮಮತ್ಸ್ವಾಮಿಗೆ ಆನಂದವಂ ಸಹಿಸಲ್ಕಾಗದೆ ಪಾರ್ಥನ ಘೋರ ಶರಕ್ಕೆ ನಾಂ ತುತ್ತಾಗಲೇ.